स्वर्ग में शिव की राजा, नरक में यमा की राजा, लेकिन धरती देवे गौड़ की राजा है। ಮಾಯದ ಜಿಂಕಿಯಂತೆ ಬಳುಕುತ್ತಿರುವ ಆ ರಾಮನ ಹೆಂಡತಿ ಸೀತಾ, ಅವಳು ಭವ್ಯ ಲೋಕದಿಂದ ಧರೆಗಿಳಿದು ಬಂದವಳೇ ಇರಬೇಕು. ಏನಿವಳ ಮೈಮಾಟ, ಏನಿವಳ ಸೌಂದರ್ಯ, ಶಿಲ್ಪಿಗಾರ ಒಂದು ಕಲ್ಲನ್ನು ಕೆತ್ತಿ ಸುಂದರ ಮೂರ್ತಿಯನ್ನಾಗಿ ಮಾಡಿರುತ್ತನೋ ಅದರಂತೆ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಒಟ್ಟಾಗಿ ಇವಳ ದೇಹವನ್ನು ಅಂದ ಚಂದವಾಗಿ ರಚಿಸಿ ಈ ಭೂಮಂಡಲಕ್ಕೆ ಬಿಟ್ಟಿರುತ್ತಾನೆ. ಅಂತ ದೇವೇಗೌಡ ನಿನ್ನ ಮೇಲೆ ಮನಸ್ಸು ಮಾಡಿ ನಿನ್ನನ್ನು ಮದುವೆಯಾಗುತ್ತಾನೆ ಎಂದು ಹೇಳಿದರೆ ನನ್ನ ಮಾತು ತಿರಸ್ಕರಿಸಿ ಆ ತುತ್ತು ಕೂಳಿಗೆ ಭಿಕ್ಷೆ ಬೇಡಿ ತಿನ್ನುತ್ತಿರುವ ಆ ಬಡ ಭಿಕಾರಿ ರಾಮಣ್ಣನನ್ನು ಮದುವೆಯಾಗಿ ಹೊರಟು ಹೋದಿಯಲ್ಲ. ನಿನಗೆ ವಯಸ್ಸಾಗುತ್ತ ಬಂದರೂ ನಿನ್ನ ಅಂದ ಚಂದಕ್ಕೆ ವಯಸ್ಸೇ ಆಗಿಲ್ಲ. ನಿನ್ನ ದೇಹದ ಸುಖವನ್ನು ಒಂದು ಸವಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ಏನಿದು ಆಶ್ಚರ್ಯ, ತುಂಬಿ ಮಕರಂದವೇ ಹುಡುಕುತ್ತಿರುವಾಗ ಮಕರಂದವೇ ತುಂಬಿ ಹತ್ತಿರ ಬಂದಂತಾಯಿತು. ಅಂದರೆ ನಾ ಬಯಸಿದ ಪಾರಿವಾಳ ನನ್ನತ್ತ ಕಡೆ ಸಾಗಿ ಬರುತ್ತಿದೆ. ನಿಲ್ಲು. ಓಹೋ, ಶ್ರೀಮಂತ ದೇವೇಗೌಡರು ಏನು ಇಷ್ಟು ದೂರ? ನಾನು ಬರುವ ದಾರಿಗೆ ಅಡ್ಡಗಟ್ಟಿ ನಿಂತ್ಕೊಂಡೆ. ಏನು ನನ್ನ ಹತ್ರ ನಿಮ್ದೇನ್ ಕೆಲಸ ನೋಡಿ, ದಯವಿಟ್ಟು ನನಗೆ ದಾರಿಯನ್ನು ಬಿಡಿ. ನಿಲ್ಲು ಸೀತ, ಹೋಗುವಂತೆ ನೀನು ಹೋಗುವಂತೆ, ಆದರೆ ಸ್ವಲ್ಪ ಕೆಲಸವಿದೆ ಮುಗಿಸಿಕೊಂಡು ಹೋಗುವಂತೆ. ಏನು ಕೆಲಸ? ನನ್ನ ಹತ್ತಿರ ನಿಮ್ದೇನು ಕೆಲಸ? ಅದ್ಯಾವ ಕೆಲಸ ಹೇಳಿ. ಸೀತ, ನಿನ್ನನ್ನು ನೋಡಿದರೆ ಅಯ್ಯೋ ಎನಿಸುತ್ತದೆ. ಯಾಕೆಂದರೆ ಈ ಶ್ರೀಮಂತ ದೇವೇಗೌಡನ ಅರಮನೆಗೆ ರಾಣಿಯಾಗುವುದನ್ನು ಬಿಟ್ಟು ಆ ರಾಮನನ್ನು ಮದುವೆಯಾಗಿ ಹೊರಟು ಹೋದಿ. ಅರುಕು ಬಟ್ಟೆ ಮುರುಕು ಚಪ್ಪರದಲ್ಲಿ ಸಂಸಾರ ಮಾಡುತ್ತಿದ್ದೀಯಲ್ಲ, ಅದಕ್ಕೆ. ಸೀತಾ, ಅಯ್ಯೋ ಪಾಪ, ನಿನ್ನನ್ನು ನೋಡಿದರೆ ನೀನು ಊ ಎಂದರೆ
ಆ ಖಾಲಿ ಇದ್ದ ಜಾಗಕ್ಕೆ ಮುತ್ತು ರತ್ನಗಳ ಸರಮಾಲಿ ಮಾಡಿ ಶೃಂಗರಿಸುವೆ ನಿನ್ನ ಅಂದದ ದೇಹವನ್ನು. ಗೌಡ್ರೆ ಏನ್ ಹೇಳ್ತಾ ಇದ್ರೆ ನೀವು? ಸೀತಾ ನೀನು ಎಷ್ಟು ನೀನು ಎಸ್ ಅಂದರೆ ಸಾಕು, ನಿನ್ನ ಮಹಾರಾಣಿಯ ಪಟ್ಟಕ್ಕೇರಿಸುವೆ, ನಿನ್ನನ್ನೇ ಸಮಸ್ತ ಆಸ್ತಿಗೆ ಒಡೆಯತಿಯಾಗಿ ಮಾಡುವೆ. ಅಂದರೆ? ಅಂದರೆ ಅನ್ನುವ ಅನುಮಾನ ಬೇಡ ಸೀತಾ. ನನ್ನ ಸುಂದರ ದೇಹಕ್ಕೆ ನೀನು ರಾಣಿಯಾಗಿ ಸುಖ ನೀಡಬೇಕು. ನಂತರ ನನ್ನದೆಲ್ಲ ನಿನ್ನದೇ. ಏನಂತೀಯ? ಗೌಡ ಸರಿಯಾಗಿ ಮಾತನಾಡು. ಕಟ್ಟಿಕೊಂಡ ಗಂಡನೇ ದೇವರೆಂದು ಬದುಕುತ್ತಿರುವ ನಾನು ನಿನ್ನ ರಾಣಿಯಾಗಬೇಕೆ? ಬಡವರ ಹೆಣ್ಣು ಮಕ್ಕಳೆಂದ್ರೆ ಬೀದಿಯಲ್ಲಿ ಸಿಗುವ ಹಣ್ಣುಗಳೆಂದು ತಿಳಿದಿರುವೆನೋ ಕಂತ್ರಿ. ಸೀತಾ, ನಿನ್ನ ಗಂಡ ಬೇಕಾದರೆ ಅವನಿಗೆ ಅಗಲೊತ್ತಿನಲ್ಲಿ ಗರತಿಯಾಗು. ಆದರೆ ಈ ಶ್ರೀಮಂತ ದೇವೇಗೌಡನಿಗೆ ರಾತ್ರಿ ವೇಳೆ ಸುಖ ಕೊಟ್ಟರೆ ಸಾಕು. ಆಗ ನಿನ್ನ ಗಂಡನಿಗೆ ಸಂಶಯವೂ ಬರುವುದಿಲ್ಲ, ನನಗೂ ಯಾವ ತೊಂದರೆಯೂ ಇಲ್ಲ. ಲೋ, ಕಂಡ ಗಂಡಸರಿಗೆ ಹುಟ್ಟಿದ ಬಂಡ ನನ್ನ ಮಗನೇ. ನಿನ್ನ ಹೆಂಜಲ ಕಾಸಿಗೆ ಸೆರೆಗೊಡ್ಡಿ ಸೆರೆಗೆ ಹಾಸುವ ಹೆಣ್ಣು ನಾನಲ್ಲ. ಒನಕೆ ಒಬ್ಬವನಂತೆ ಕಚ್ಚೆ ಹಾಕಿ ನಿನ್ನ ಊರು ತುಂಬ ಓಡಾಡಿಸಿ ನಿನ್ನ ರುಂಡವನ್ನು ಕಡಿದು ಭೂಲೋಕದ ಪ್ರಪಾತದಲ್ಲಿ ಹೂತಾಕಿ ಬಿಡುತ್ತೀನಿ. ಎಚ್ಚರ ಹೇಳುವ ಹುಚ್ಚರಂಡೆ, ನನ್ನ ರುಂಡ ಕಡಿವಿಯ ಸುಳೆ. ನೀನೊಂದು ಹೆಣ್ಣಾಗಿ ನೀನು ಇಷ್ಟು ಗರ್ವದಿಂದ ಮಾತನಾಡುತ್ತಿದ್ದಿ ಅಂದರೆ ನಾನು ಮೀಸಿ ಒತ್ತ ಗಂಡಸು. ನಾನೆಷ್ಟು ಗರ್ವದಿಂದ ಮಾತನಾಡಬೇಕು? ನಿಮ್ಮಂತ ಸೂಳಿಯರು ನಮ್ಮಂತವರ ಮಾತು ಒಪ್ಪದಿದ್ದರೆ ನಿನ್ನ ಪ್ರಾಣ ಹೋಗಬೇಕು, ಇಲ್ಲ ನನ್ನ ಹಣ ಹೋಗಬೇಕು. ಏ, ನಿನ್ನ ಹಣಕ್ಕೆ ಬೆಂಕಿ ಹಚ್ಚಿ ಸುಡುತ್ತೀನಿ. ಲೋ ಗೌಡ, ಲಂಚ ಕೊಟ್ಟು ಮಂಚ ಹೇರಿ ಸುಖ ಕೊಡ ಪಡೆಯುವ ಹೆಣ್ಣು ನಾನಲ್ಲ. ಆದ್ರೆ ನಾನು ನಿಮ್ಮಂತ ರುಂಡವನ್ನು ಕತ್ತರಿಸಿ ಚಂಡಿ ಚಾಮುಡಿ ಆಗ್ಬೇಕಾಗುತ್ತದೆ. ಸುಮ್ಮನೆ ಬಾಯಿ ಮುಚ್ಚಿಕೊಂಡ ನಿನ್ನ ಮೈ ಮೇಲಿರುವ ಒದಕಿ ಅಂತಿರುವ ವಸ್ತ್ರಾಭರಣವನ್ನು ಬಿಚ್ಚಿಟ್ಟು ಈ ಸಬು ಶುಭ ಸಂಜೆಯ ಸಮಯದಲ್ಲಿ ಬೆತ್ತಲೆಯಾಗಿ ಕತ್ತಲಲ್ಲಿ ನಿಂತುಕೊಂಡು ಬಿಗಿದಪ್ಪಿಕೋ ಈ ದೇವರಕ್ಕೆ ಹುಟ್ಟಿದ ಹೇಸಿಗೆಟ್ಟ ನಾಯಿ. ಇನ್ನೊಂದು ಮಾತು ಅಶ್ಲೀಲವಾಗಿ ಮಾತನಾಡಿದರೆ ಚಂಡಿ ಚಾಮುಂಡಿ ಆಗಿ ಅವತಾರ ಎತ್ತಿ ನಿನ್ನ ರುಂಡ ಚೆನ್ನಾಡಬೇಕಾಗುತ್ತದೆ. ಎಚ್ಚರ ಸೂಳೆ, ನನಗೆ ಎಚ್ಚರ ಹೇಳುವಿಯೋ? ಹುಚ್ಚು ಹೆಣ್ಣೆ, ನಿಮ್ಮಂತ ಗರತಿಯರು ಬರುತ್ತಾರಿಯೇ? ನಿಮ್ಮಂತ ಬಣ್ಣ ಬಣ್ಣದ ಹೆಣ್ಣುಗಳನ್ನು ಅರಬೆತ್ತಲೆ ಮಾಡಿ ಈ ಗೌಡನ ಮಂಚದ ಮೇಲೆ ಸುಖಪಡುತ್ತಿರುವಾಗ ನೀನ್ಯಾವ ಲೆಕ್ಕಲೆ ಹುಚ್ಚು ಹೆಣ್ಣೆ? ಏ ಗೌಡ, ಪ್ರಾಣ ಹೋದರೂ ಮಾನ ಉಳಿಯಲಿ ಎನ್ನುವ ನಾನುಡಿಯಂತೆ ಬದುಕುತ್ತಿರುವಳು ನಾನು. ಆದರೆ ಇನ್ನೊಂದು ಶಬ್ದ ಹೆಚ್ಚಿಗೆ ಮಾತನಾಡಿದ್ದೆ ಆದರೆ ಕಾಲಲ್ಲಿರುವ ಮೆಟ್ಟು ಕೈಯಲ್ಲಿ ಬಂದು ನಿನ್ನ ಕೆನ್ನೆಗೆ ಸಿಹಿ ಊಟವಾಗುತ್ತದೆ. ಮುಂದೆ ಕುಳಿತ ಗರತೆಯರೆಲ್ಲರನ್ನು ಕರೆದು ಚಪ್ರಿಯಿಂದ ಆರತಿ ಮಾಡಿಸಬೇಕಾಗುತ್ತದೆ. ಎಚ್ಚರ
ಚಪ್ಪಲಿಯಿಂದ ಆರತಿ ಲೇ ಸೀತ ನಿನ್ನ ಗರತಿಯರು ಬರುತ್ತಾರೆ ಗರತಿಯರ ಕತೆ ಹೇಳುತ್ತೇನೆ ಸ್ವಲ್ಪ ಕೇಳು ಮಹಾಭಾರತದಲ್ಲಿ ತುಂಬಿದ ಸಭೆಯೊಳಗೆ ದ್ರೌಪದಿಯ ಸೀರೆ ಸೆಳೆದು ಶೀಲ ಹಾಳು ಮಾಡುತ್ತಿದ್ದಾಗ ಎಲ್ಲಿ ಹೋಗಿದ್ದರು ಆ ನಿನ್ನ ಗರತಿಯರು ರಾಮಾಯಣದಲ್ಲಿ ಸೀತೆಯನ್ನು ರಾವಣ ಅಪಹರಿಸಿಕೊಂಡು ಹೋಗುತ್ತಿದ್ದಾಗ ಎಲ್ಲಿ ಹೋಗಿದ್ದರು ಆ ನಿನ್ನ ಗರತಿಯರು ಲೋ ಗೌಡ ಗರತಿಯರ ಬೆಲೆ ನಿನಗೇನು ಗೊತ್ತು ಹೆಣ್ಣು ಜಗದ ಕಣ್ಣು ಹೆಣ್ಣು ಇದ್ದಿರಲಿಲ್ಲದಿದ್ದರೆ ಈ ಜಗತ್ತು ಸೃಷ್ಟಿಯಾಗುತ್ತಿರಲಿಲ್ಲ ಅದೇ ಹೆಣ್ಣು ಇಲ್ಲದಿದ್ದರೆ ನೀನು ಈ ಭೂಮಿ ಮೇಲೆ ಬದುಕುತ್ತಿರಲಿಲ್ಲ ನೆನಪಿಟ್ಟುಕೋ ಗೌಡ ಆದರೆ ಈ ನನ್ನ ದೇಹದ ಊಟ ನನ್ನ ಶ್ರೀರಾಮಚಂದ್ರನಿಂತಿರುವ ರಾಮ ನನಗೆ ಮೀಸಲು ಹೊರತು ನಿನ್ನಂತ ಹೇಸಿಗೆಟ್ಟ ಹೆಂಜ ನಾಯಿಗಳಂತ ತಿಳಿದುಕೋ ತಿಳಿದುಕೋ ಈ ಗಂಡುಳ ಗರತಿಯರ ಬೆಲೆಯನ್ನು ಗಂಡುಳ್ಳ ಗರತಿ ಗಂಡನಿಗೆ ಗರತಿಯಾಗಿ ತರಕಾರಿಗೆಂದು ಶಂತಿಗೆ ಬಂದು ಚಿಂತೆ ಇಲ್ಲದ ಶಂತೆಯಲ್ಲಿ ರಹಸ್ಯ ಲೀಲೆ ಆಡಿ ಬರುವ ನಿನ್ನಂತ ಭಂಡ ಸೂಳಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದ ಸೀತಾ ತಾ ಬಯಸಿದ ಮಿಂಡನೊಂದಿಗೆ ಗಂಡನನ್ನು ಕೊಲೆ ಮಾಡಿಸಿ ಆ ಮಿಂಡನೊಂದಿಗೆ ಸಂಸಾರ ಮಾಡುವ ನಿನ್ನಂತ ಹಾದರದ ಗಿತ್ತಿಯರೆಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ ಈಗಿನ ಹೆಣ್ಣುಗಳು ಮದುವಿಗೆ ಮುಂಚೆನೆ ಹೊಟ್ಟೆಯಲ್ಲಿ 3 ತಿಂಗಳ ಪಿಂಡ ಇಟ್ಟುಕೊಂಡು ಏನು ಅರಿಯದ ಮತ್ತೊಬ್ಬನನ್ನು ಮದುವೆಯಾಗಿ ಹೋಗುವ ನಿನ್ನಂತ ಕೆಟ್ಟ ಸೂಳಿಯರೆಷ್ಟಿಲ್ಲ ಈ ನಿನ್ನ ಹಾಳು ಇತಿಹಾಸದಲ್ಲಿ ಮುಚ್ಚ ಬಾಯಿ ಮಿಂಡನಿಗೆ ಹುಟ್ಟಿದ ಗಂಡ ನೋಡು ನಾನು ನೀನು ಹೇಳಿದಾಗೆ ಕೇಳುತ್ತೇನೆ ಆದ್ರೆ ನಿನ್ನ ಅಕ್ಕ ತಂಗಿ ತಾಯಿ ಆ ಬಂಡ ಗಂಡಸರಿಗೆ ಬಂಡ ರಂಡೇರಾಗಿ ಬಾಳುತ್ತಿದ್ದಾರೆ ನಾವು ದೇವೇಗೌಡ ನನ್ನ ತಾಯಿ ತಂಗಿಯರು ಶ್ರೀಮಂತಿಕೆಯಲ್ಲಿ ಕಾಲ ಕಳೆಯುತ್ತಿದ್ದಾರೆ ನಿಮ್ಮಂತ ಬಂಡ ರಂಡಿಯರು ಬಡತನದಲ್ಲಿ ಸಿಲುಕಿಕೊಂಡು ಹುಟ್ಟಿಗಾಗಿ ಸೆರಗಾಸುವ ನಿಮ್ಮಂತ ಸೂಳಿಯರನ್ನೆಷ್ಟು ನೋಡಿಲ್ಲ ಬಾರಲೇ ದೂರ ಸರಿಯೋ ಕಾಮುಕ ರಾಮರಾಜನಂತಿರುವ ಈ ಕಲಿಯುಗದಲ್ಲಿ ಈ ನನ್ನ ವಿಷಯ ನನ್ನ ಗಂಡನಿಗೆ ಅಥವಾ ನನ್ನ ಮಕ್ಕಳಿಗೆ ಏನಾದರೂ ಗೊತ್ತಾದ್ರೆ ನಿನ್ನ ರುಂಡವನ್ನು ಕಡಿದು ಚೆಲ್ಲುತ್ತಾರೆ ಮುಗಿಯಿತು ನಿನ್ನ ಆಯುಷ ಈ ಹುಲಿ ಕಣ್ಣಿಟ್ಟರೆ ನಿನ್ನ ಗಂಡ ಮಕ್ಕಳನ್ನು ಬೀದಿ ಪಾಲು ಮಾಡುತ್ತಾನೆ ಈ ಬಹದ್ದೂರ ಹುಲಿ ಲೋ ಬಂಡ ಗೌಡ ಈ ನಿನ್ನ ಕಾಮದಾಸೆ ನನ್ನ ಮುಂದೆ ತೋರಿಸಬೇಡ ಅವರು ಸಾಮಾನ್ಯರಲ್ಲ ಕರಾಳ ಕಲಿಯುಗದಲ್ಲಿ ಪುಂಡ ಪ್ರಚಂಡ ಹುಲಿಗಳವರು ನೋಡು ನಿಮ್ಮಂತವರ ರುಂಡವನ್ನೇ ತೆಗೆದು ಈ ನಿನ್ನ ದೇಹವನ್ನು ಹದ್ದು ಕಾಗೆಗಳಿಗೆ ಹಾಕುತ್ತಾರೆ ಗಂಡ ಬೇರುಂಡಗಳು ಅವರು ಮಾತು ಜಾಸ್ತಿ ಆಗುತ್ತದೆ ನಿನಗೊಂದು ಗತಿ ಕಾಣಿಸಲೇಬೇಕು ಸೀತಾ
ನನ್ನ ಕೆನ್ನಿಗೆ ಹೊಡೆದು ಓಡಿ ಹೋಗುವ್ಯಾ ಸುಳೆ. ಈ ಕೆನ್ನಿಗೆ ಹೊಡೆದ ಹೇಟು ಎಂದಿಗೂ ಮರೆಯಲಾರೆ. ಸೀತಾ